ಪಿತನಾದ ದಕ್ಷದೇವನಿಗೆ ಕರುಣೆ ಇಲ್ಲದಂತಾಯಿತು. ಪತಿಯಾದ ಚಂದ್ರಮನಿಗೆ ಶಾಪವನ್ನಿತ್ತು. ಸುತೆಯರ ಬೇಡಿಕೆಯನ್ನು ನಿರಾಕರಿಸಿರು. ನನ್ನ ಪತಿಗಾದ ಅಮಂಗಳವನ್ನು ಏನೆಂದು ಹೇಳಲಿ? ಅವನಿಲ್ಲ ಚಂದ್ರಲೋಕದಲ್ಲಿ ಚಂದ್ರವನು. ಗಾಳಿ ಬೀಸಿತೆ ಬಯಸಿದಾಸೆ ಬಯಲಾಯಿದೆ, ಅಂಧಕಾರದಲ್ಲಿ ಕವಿಹಿತೆ ನಯನ, ಅಂಧಕಾರದಲ್ಲಿ ಕವಿತೆ ನಯನ, ಚಂದ್ರಲೋಕದ ಭಾಗ್ಯವೇ ದಹನ, ರೋಹಿಣ ಚಂದ್ರಲೋಕದ ಭಾಗ್ಯವೇ ದಹನ, ರೋಹಿಣ. ಯಾರದೇ ದೀನ ಸ್ವರ? ಅವರದೇ ಅವರದೇ. ತನಗಾದ ಪರಿಭವವನ್ನು ಕುರಿತು ಹಾಡುತ್ತಿರುವ ದೀನ ಸ್ವರ. ಸ್ವಾಮಿ ಚಂದ್ರಮ, ಎಲ್ಲಿರುವಿರಿ? ಎಲ್ಲಿರುವಿರಿ? ಮನಕ್ಕೆ ಗೀತಾವೋ ವನಿತಾ, ವನಿತಾ ಪ್ರೇಮ ಮನಕ್ಕೆ ಗೀತಾವೋ, ಮನದ ಸರಸವೇ ಮದನನ ಶರವದು, ಮನದ ಸರಸವೇ ಮದನನ ಶರವದು, ವನಿತಾ ಪ್ರೇಮ ಮನಕ್ಕೆ ಗೀತಾವೋ. ತನುವಿನ ಚೆಲುವು ನರಕಾಯಾತನೆ, ತನುವಿನ ಚೆಲುವು ನರಕಾಯಾತನೆ, ಕೇಶರಾಶಿಯೇ ಯಮನ ಪಾಶವೋ, ತನುವಿನ ಚೆಲುವು ನರಕಾಯಾತನೆ, ಕೇಶರಾಶಿಯೇ ಯಮನ ಪಾಶವೋ, ಒಳಗೆ ನೀರಿನ ಮಲಿನದ ಬೀಡು, ಒಳಗೆ ನೀರಿನ ಮಲಿನದ ಬೀಡು, ಅಳಿವಿನ ಸುಳಿವು ಬಯಲಿನ ಬಾಳು, ಅಳಿವಿನ ಸುಳಿವು ಬಯಲಿನ ಬಾಳು, ವನಿತಾ ಪ್ರೇಮ ಮನಕ್ಕೆ ಗೀತಾವೋ, ಮನದ ಸರಸವೇ ಮದನನ ಶರವದು, ವನಿತಾ ರೋಹಿಣ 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 ರೋಹಿಣ. ಗ್ರಹರಾಶಿ ತಾರೆಗಳಿಗೆ ರಾಜನಾಗಿ ನಕ್ಷತ್ರ ಮಂಡಲದ ಚಕ್ರವರ್ತಿಯಾಗಿ ನಿಶಾ ರಕ್ತಸಿಯ ಶಿರೋಭೂಷಿತನಾಗಿ ನಿಶಾಪತಿ ಎಂದು ಹೆಸರಾಂತ ಈ ಚಂದ್ರಮಗೆ ನನ್ನ ಧರ್ಮ ಪತ್ನಿ ಚಂದ್ರಲೋಕದ ಸೌಭಾಗ್ಯ ದೇವಿ ನಕ್ಷತ್ರ ಮಂಡಲದ ರಾಣಿ ರೋಹಿಣ ಸತಿಯ ಅಮೋಘ ಪ್ರೇಮದಿಂದ ಅಮಂಗಳ
ಅಮಂಗಳ ನವಬ್ರಹ್ಮರುಗಳ ಅಧಿನಾಯಕ, ಬ್ರಹ್ಮಾಂಡಗಳ ಪವಿತ್ರ ಪೂಜ್ಯ ದೇವನಾದ ರೋಹಿಣಾ ಸತಿಯ ಪಿತ ದಕ್ಷದೇವನಿಂದ ಅಮಂಗಳ ಮಂಗಳ. ಇದನ್ನೆಲ್ಲ ಕಾರಣ ನಿಮ್ಮ ಅಮಂಗಳವನ್ನು ತಲೆಯಲ್ಲಿ ಹೊತ್ತು ಮೆರೆಯುತ್ತಿರುವ ದೌರ್ಭಾಗ್ಯಳು ನಾನು. ನನ್ನ ಅಮಂಗಳ ದೋಷವನ್ನು ಕುರಿತು ಪಶ್ಚಾತ್ತಾಪ ಪಡುತ್ತಿರುವ ನೀನ್ಯಾರು? ನಿಮಗೆ ಕಣ್ಣಿಲ್ಲವೇ? ನನ್ನ ಕಣ್ಣಿನ ಕಾಂತಿಯನ್ನು ಅಪಹರಿಸಿದನ ರೋಹಿಣಾಪಿತ ದಕ್ಷದೇವ. ಸುರಂಗದಿಂದ ಹೊರಹೊಮ್ಮುವ ನಿಡುನೋಟದಿಂದ ನೋಡುತ್ತಿದ್ದ ನಿಮಗಾಯಿತೇ ದುರ್ದೋಷ ನನ್ನಿಂದ. ಕವಿ ಕವಿದ ಕತ್ತಲೆಯು ಕವಿ ಕವಿದು ನೋಡುತ್ತಿದೆ ದಶ ದಿಕ್ಕುಗಳನ್ನು. ಅದೇ ಅದೇ ಆ ದಕ್ಷದೇವನಿಂದ ನನಗುಂಟಾದ ಬಲಹೀನತೆ. ಅದಿರಲಿ ಅದಿರಲಿ, ನನಗುಂಟಾಗಿರುವ ಈ ಅಮಂಗಳ ದೋಷವನ್ನು ಕುರಿತು ಪಶ್ಚಾತ್ತಾಪ ಪಡುತ್ತಿರುವ ನೀನ್ಯಾರು? ಪೈಶಾಚವೋ ಅಥವಾ ಧೂಮದೇವಿಯೋ? ನಾನೇ ನಾನೇ ಪತಿಯ ಪ್ರೇಮಕ್ಕಾಗಿ ಮರುಗುತ್ತಿರುವ ರೋಹಿಣಿ ಎಂಬ ಪೈಶಾಚು. ರೋಹಿಣ ರೋಹಿಣ ರೋಹಿಣ, ನಾನೇಗೆ ಬಾಳಲಿ ನೋವಲಿ, ನಾನೇಗೆ ಜೀವಿಸಲಿ ಜಗದಲ್ಲಿ. ಸ್ವಾಮಿ, ನಾನೇಗೆ ಬಾಳಲಿ ನೋವಲಿ, ನಾನೇಗೆ ಜೀವಿಸಲಿ ಜಗದಲ್ಲಿ. ನಾನೊಂದೇ ಕಣ್ಣೀರ ಬೇಗುಲಿಗಲಿ, ನಾ ಬಂದೆ ಕಣ್ಣೀರ ಬೇಗುಲಿಗಲಿ, ನಾ ಬಂದೆ ಹಾವಿರಿಯ ಕೋಪಾಗ್ನಿಯಲಿ. ನಾನೇಗೆ ಬಾಳಲಿ ನೋವಲಿ, ನಾನೇಗೆ ಬದುಕಲಿ ಜಗದಲ್ಲಿ. ಸ್ವಾಮಿ, ಚಂದ್ರಮ್ಮ, ಜಗವೆಲ್ಲ ನೋವಾಗಿ ಬದಲಾಯಿತು, ಜಗವೆಲ್ಲ ಸೋಲಾಗಿ ಪರಿಣಮಿಸಿತು. ಚಂದ್ರಮ್ಮ, ಜಗವೆಲ್ಲ ನೋವಾಗಿ ಬದಲಾಯಿತು, ಜಗವೆಲ್ಲ ಸೋಲಾಗಿ ಪರಿಣಮಿಸಿತು. ಬಾಳಲ್ಲಿ ಬರದಿರಲು ಬಂದೆರಗಿದೋ. ಚಂದ್ರಮ್ಮ, ರೋಹಿಣ ರೋಹಿಣ, ಬಾಳಲ್ಲಿ ಬರಸಿಡಿಲು ಬಂದೆರಗಿತು, ಒಲವೆಂಬ ಕನ್ನಡಿಯು ಚೂರಾಯಿತು.
ಸುಖ ಶಾಂತಿ ನೆಮ್ಮದಿಯು ದೂರಾಯಿತು ಈ ಜೀವನಯಾನ ಕೊನೆಯಾಯಿತು ನಾನೇಗೆ ಬಾಳಲಿ ಈ ನೋವಲಿ ನಾನೇಗೆ ಜೀವಿಸಲಿ ಈ ಜಗದಲ್ಲಿ ನಾನೇಗೆ ಬಾಳಲಿ ಈ ನೋವಲಿ ನಾನೇಗೆ ಜೀವಿಸಲಿ ಈ ಜಗದಲ್ಲಿ ನಾನೊಂದೇ ಕಣ್ಣೀರ ಬೇಗುದಿಯಲಿ ನಾ ಬೆಂದೆ ಹಾವಿಯ ಕೋಪಾಗಿಯಲಿ ನಾನೇಗೆ ಬಾಳಲಿ ಈ ನೋವಲಿ ನಾನೇಗೆ ಜೀವಿಸಲಿ ಈ ಜಗದಲ್ಲಿ ರೋಹಿಣ ರೋಹಿಣ ರೋಧಿಸಬೇಡ ರೋಹಿಣ ರೋಧಿಸಬೇಡ ರಂಬೆ ಊರ್ವಶಿ ಮೇನೆಗೆ ತಿಲೋತ್ತಮೆ ಮುಂತಾದ ಅಪ್ಸರ ಸ್ತ್ರೀಯನ್ನು ಧಿಕ್ಕರಿಸುತ್ತಿದ್ದ ನೀನೇಗೆ ಹೀಗಾದೆ ರೋಹಿಣ ನೀನೇಗೆ ಹೀಗಾದೆ ನೆರೆದ ಸುರಗಂಧರ್ವರ ಕೋಮಲ ಕರಗಳಿಂದ ಅಕ್ಷತೆಗಳಿಂದ ಅಭಿಷೇಕಿಸಲ್ಪಟ್ಟ ದೇವಗುರುವಾದ ಅಂಗೀರಸನ ಸ್ವಸ್ತಿ ವಾಚಕದಿಂದ ಅಗ್ನಿ ಸಾಕ್ಷಿಯಾಗಿ ಕೈದ ನನಗೆ ಕೀ ಪರಿಭವ ರೋಹಿಣ ನನಗೆ ಕೀ ಪರಿಭವ ಇದಕ್ಕೆಲ್ಲ ನಾನೇ ಕಾರಣ ಹುಟ್ಟುವಾಗ ಆ ವಿಧಿಯು ನನ್ನನ್ನೇಕೆ ಇಷ್ಟೊಂದು ಸುಂದರವಾದ ರೂಪವನ್ನು ಸೃಷ್ಟಿಸಿದನು ನನ್ನಲ್ಲಿರುವ ಪ್ರೇಮವೇ ನಿಮಗೆ ಶಾಶ್ವತವಾದ ದೈವವಾಗಿರುವುದು ಸ್ವಾಮಿ ಪ್ರೇಮ ಪ್ರೇಮ ರೋಹಿಣ ಪ್ರೇಮ ಆಳು ಪ್ರೇಮವೇ ಆಳು ಪ್ರೇಮವೇ ಬಂದ ಬದಲಾವಣೆಗಳನ್ನು ಇಂಬುಗೊಳಿಸಿ ಸುರದೇವ ಪ್ರಾಣಿಗಳನ್ನು ಮೂಕ ಪ್ರಾಣಿಗಳನ್ನಾಗಿ ಮಾಡುವುದಲ್ಲವೇ ಈ ಪ್ರೇಮ ರೋಹಿಣ ಈ ಪ್ರೇಮ ಹಣವಂತನಾಗಿ ಅನೇಕ ಸುಖ ಸಂಪತ್ತುಗಳನ್ನು ಅನುಭವಿಸುತ್ತಾ ಅಂಗಣದಲ್ಲಿ ಕುಳಿತಿರುವ ಹಣವಂತನನ್ನು ಹತಭಾಗ್ಯನಾಗಿ ಮಾಡುವುದಲ್ಲವೇ ಈ ಪ್ರೇಮ ರೋಹಿಣ ಸೌಗಂಧ ಸೌರಭ್ಯಗಳಿಂದ ಅಲಂಕೃತನಾಗಿ ಸುಂದರ ಮನ್ಮಥ ರೂಪವನ್ನು ವಿಕಾರಗೊಳಿಸುವುದಲ್ಲವೇ ಈ ಪ್ರೇಮ ರೋಹಿಣ ಈ ಪ್ರೇಮ ಆಳು ಪ್ರೇಮ ಇಲ್ಲ ಇಲ್ಲ ಅನಾಥ ಹಣವಂತರಿಗುಂಟು ದಾಂಪತ್ಯದ ಪ್ರೇಮ ಪ್ರೇಮವನ್ನು ನಿರಾಕರಿಸಬೇಡ ಪ್ರೇಮನಾಥ ರೋಹಿಣ ರೋಹಿಣ ಈಗ ಈಗ ನಾನು ಪ್ರೇಮನಾಥನಲ್ಲ ಮತ್ತಾರು ನಾನೊಬ್ಬ ಅನಾಥ ರೋಹಿಣ ನಾನೊಬ್ಬ ಅನಾಥ ಸ್ವಾಮಿ ಪ್ರೇಮವನ್ನು ನಿರಾಕರಿಸಬೇಡ ಮಮತೆಯಿಂದ ನೀ ನೋಡು ಪ್ರೇಮ ಭಿಕ್ಷೆಯನ್ನು ಬೇಡುತ್ತಿರುವೇನು ಮಮತೆಯಿಂದ ನೀ ಕಾಪಾಡು ಮರುಗೊಳಿಸಬೇಡ ಪ್ರೇಮವನ್ನು ರೋಹಿಣ ಮರುಗೊಳಿಸಬೇಡ ಪ್ರೇಮವನ್ನು ಪ್ರೇಮ ಪ್ರೇಮ ಎಂಬ ಭಿಕ್ಷಾ ಪಾತ್ರೆಯನ್ನು ಹೊತ್ತುಕೊಂಡು ಬಂದಿರೋ ಭಿಕ್ಷಕಿ ದಾರಿಯನ್ನು ಬಿಡು ರೋಹಿಣ ದಾರಿಯನ್ನು ಬಿಡು ಚಂದ್ರಮ ನಿನ್ನಂತ ಹೆಣ್ಣು ಬೊಂಬೆಗಳ ಪ್ರೇಮದಿಂದ ಹಾಳಾದರಿ ಸುರಗಂಧರ್ವ ಕೋಟಿಗಳು ಹೆಣ್ಣನ್ನು ಕಣ್ಣಿಂದ ನೋಡಿದರೆ ಮಣ್ಣು ಗೂಡುವುದು ಈ ಹಾಳು ಜನ್ಮ ನಿನ್ನಂತ ಕೋಮಲವಾದ ಶರೀರದ ಸೌಂದರ್ಯ ನೋಡಿದ ಯಾರಿಗೆ ಆಗಲಿ ಅವರ ಜೀವಿತವು ಮಂಜುಗಡ್ಡೆಯ ಮಧ್ಯದಲ್ಲಿ ಸಿಲುಕಿದ ಉಷ್ಣ ಪಕ್ಷಿಯಂತೆಯೂ ಪಾಷಾಣದಿಂದ ಮೂಷಿಕದಂತೆಯೂ ಅವರ ಯೌವನವು ಹಾಳಾಗುವುದು ರೋಹಿಣ ಹಾಳಾಗುವುದು ಯೌವನವನ್ನು ಕಂಡು ಹಿಗ್ಗುವ ಪ್ರಾಣಿಗಳ ಬಾಳು ದಶಗೆಟ್ಟು ಹಂಬಲಿಸಿ ಬಯಲನ್ನು ನೋಡಿ ಬಗಳುವ ನಾಯಿಯ ಬಾಳು ಚಲುವಾಂತು ಎಂದು ಹೆಸರಾಂತ ಮಾನವೀಯರ ಶರೀರವು ಮಾಂಸ ಗಂಡಗಳ ಮನೆ ಹಾಕಿರುವುದು ಮಾನವೀಯರ ಕುಜಗಳು ಮಹತ್ತರವಾದ ಮರಳುಗಾಣಿನ ಅಗ್ನಿ ಕೆಂಡವಾಗಿರುವುದು ರೋಹಿಣ ಅಗ್ನಿ ಕೆಂಡವಾಗಿರುವುದು ನಡು ಕೇಶರಾಶಿಯೇ ಯಮಪಾಶವೆಂದರಿಯದೆ ಬಾಳುವ ಜೀವಿಗಳ ಬಾಳು ಕಬ್ಬಿನ ರಸಕ್ಕೆ ಸಿಲುಕಿದ ನರಿಯ ನಾಲಿಗೆಯಂತೆ ಹಾಳಾಗುವುದು ರೋಹಿಣ ಹಾಳಾಗುವುದು ದಾರಿಯನ್ನು ಬಿಡು ರೋಹಿಣ ದಾರಿಯನ್ನು ಬಿಡು ಚಂದ್ರಮ ಮಮತೆಯಿಂದ ನೀ ನೋಡು ಪ್ರೇಮ ಭಿಕ್ಷೆಯನ್ನು ಬೇಡುತ್ತಿರುವನು ಸೆರೆಗುಡ್ಡಿ ಸೆರಗಿನ ಮನೆಯಲ್ಲಿ ರೋಹಿಣ ರೋಹಿಣ ಇದು ಸೆರಗಿನ ಮನೆಯಲ್ಲ ರೋಹಿಣ ಇದೊಂದು ಮೃತ್ಯುದೇವಿಯ ದೇವಮಂದಿರ ನೀನಲ್ಲವೇ ನನ್ನ ಪ್ರೇಮದ ಮೃತ್ಯುದೇವಿ ದಾರಿಯನ್ನು ಬಿಡು ರೋಹಿಣ ದಾರಿಯನ್ನು ಬಿಡು
ನನ್ನ ಪ್ರೇಮ ಪೂಜನಾದ ಮಹೇಶ್ವರನಲ್ಲಿ ಮೊರೆ ಇಟ್ಟು ಬೇಡುವೆನು. ಅವನೋರ್ವನೇ ನನ್ನ ಶಾಂತಿಯ ಮಹಾದೇವ. ದಾರಿಯನ್ನು ಬಿಡುವೇಣ. ಪರಮೇಶ್ವರನಲ್ಲಿ ಮೊರೆ ಇಟ್ಟು ಬೇಡಿ ನನಗುಂಟಾಗಿರುವ ಈ ಕಳಾಯಿನತೆಯನ್ನು ಹೋಗಲಾಡಿಸಿಕೊಂಡು ಬಂದು ನಿನ್ನನ್ನು ಇನ್ನುಳಿದ ನನ್ನ ಪತ್ನಿಯರನ್ನು ಸಂಧಿಸುವೆನು. ದಾರಿ ಬಿಡುವೇಣ, ದಾರಿಯನ್ನು ಬಿಡು ಪರಮೇಶ್ವರ. ಗಂಗಾಧರ. ಚಿದಂಬರನೆ ಜಟಾಧರ ನೀಲಕಂಠ ಗಜಕರ್ಮಾಂಬರನೆ ಭವಾನಿ ವರಗಂಗಾಧರನೆ ಶಿವನೇ ಭಯಹರನೆ ಚಿದಂಬರನೆ ಜಟಾಧರ ನೀಲಕಂಠ ಗಜಕರ್ಮಾಂಬರನೆ ಭವಾನಿ ವರಗಂಗಾಧರನೆ ಕರುಣೆಯೇ ಆನಂದಕಾರಿ ವೈಗುಣೇ ಮಹಾಪಹಾರಿ ಭಕ್ತರಾಧಾರಿ ಮಹಾದೇವನ ವಿಶ್ವವಿಧಾತನ ಕರುಣೆಯೇ ಆನಂದಕಾರಿ ಸೇವೆಯೇ ಭವತಾಪಹಾರಿ ಭಕ್ತರಾಧಾರಿ ಶಂಕರ ನಿನ್ನ ಪಾದ ಕಮಲ ಶಂಕರ ನಿನ್ನ ಪಾದ ಕಮಲ ತಿಂಗಳ ಬೆಳಕಂತೆ ವಿಮಲ ತಿಂಗಳ ಗಗನಾತಳ ಗಜಧರ್ಮಾಂಬರನೆ ಭವಾನಿ ವರಗಂಗಾಧರನೆ ಶಿವನೇ ಭಯಹರನೆ ಚಿದಂಬರನೆ ಪಟಾಧರ ನೀಲಕಂಠ ಗಜಕರ್ಮಾಂಬರನೆ ಭವಾನಿ ವರಗಂಗಾಧರನೆ ನಿನ್ನ ಪಾದವು ಶ್ರೀಪಾದಾನಿ ತುರಿಯದೆ ಮಾನವಾಗೆ ತುರಿಯದೆ ಕರ್ಮಾಂಡ ಮಾಲೆ ಪಾದವು ಶ್ರೀಪಾದಾರಲಿ ನುಡಿಯದೆ ಚಂದಗೌರವಾದೆ ಮಾಲೆ ನಿನ್ನಯ ಲೀಲೆ ಶಂಕರ ನಿನ್ನ ಪಾದ ಕಮಲ ತಿಂಗಳ ಬೆಳಕಂತೆ ವಿಮಲ ಪ್ರಭಮ ಶಂಕರ ನಿನ್ನ ಪಾದ ಕಮಲ ತಿಂಗಳ ಬೆಳಕಂತೆ ವಿಮಲ ತಿಂಗಳ ನಾದಳ ಗಜಧರ್ಮಾಂಬರನೆ ಭವಾನಿ ವರಗಂಗಾಧರನೆ ಶಿವನೇ ಭಯಹರನೆ ಚಿದಂಬರನೆ ಜಟಾಧರ ನೀಲಕಂಠ ಗಜಧರ್ಮಾಂಬರನೆ ಭವಾನಿ ವರಗಂಗಾಧರನೆ ಶಿವನೇ ಭಯಹರನೆ ಚಿದಂಬರನೆ
ಜಟಾಧರ ನೀಲದಂತ ಗಜ ಚರ್ಮಾಂಬರನೇ. ನಮೋ ಎಂದು ವಂದಿಸುವಿನು ನಾಗಭೂಷಣನಿಗೆ. ನಲ್ಲಾದೇವಿ ನೋಡಿದೆಯಾ ನಲಿದಾಡಿ ನಮಿಸುತ್ತಿರುವುದ ರಾಜಹಂಸಿನಿ ತನ್ನ ನಲ್ಲ ದೇವನಿಗೆ ಆ ಮಾನಸ ಸರೋವರದಲ್ಲಿ ಪತಿಯ ಭಾಗ್ಯವನ್ನು ಅನುಭವಿಸುತ್ತಿರುವ ಆ ರಾಜಹಂಸಿನಿಯ ಭಾಗ್ಯವೇ ಭಾಗ್ಯ. ಹತ್ತ ನೋಡು ಭವಾನಿ, ಆ ಭವ್ಯ ಸರೋವರದ ಮತ್ತೊಂದು ಕಡೆ ಕನಕಮಿಶ್ರಿತವಾದ ತಾವರೆಗಳು ತಂಪಾದ ಬಂಡನ್ನು ಸವಿಯಲು ಜಯಂಕಾರದಿಂದ ಸಂಚರಿಸಿ ಬರುತ್ತಿರುವ ದುಂಬಿಗಳ ಪ್ರಣಯ ಗೀತೆ. ಅದೊಂದು ಈ ವಿಶ್ವ ಜಗತ್ತಿನ ಆಧಾರ ಸ್ತಂಭವಾದ ಕನಕಾದ್ರಿಯ ಓಂಕಾರನಾದ. ದೇವ, ಓಂಕಾರನಾದ ಭಕ್ತಿಯಿಂದಲೇ ನೀ ಅಮರದೇವನಾದ. ನಿನ್ನನ್ನು ಭಜಿಸಿದ ಭಕ್ತಿಯಿಂದಲೇ ನಾ ಅಮರದೇವಿಯಾದ. ಆನಂದ ಆನಂದವೇ ಇದು ಶಿವಸತಿಯ ಸಂಭ್ರಮವೇ. ಪ್ರಾಣೇಶ್ವರ, ಆನಂದ ಆನಂದವೇ ಇದು ಶಿವಸತಿಯ ಸಂಭ್ರಮವೇ. ಈ ಜೀವನ ನವಜಗರ ಈ ಜೀವನ ನವಚೇತನ ಪ್ರೇಮಾನುರಾಗದ ಈ ಮಿಲನ. ಪ್ರಾಣೇಶ್ವರ, ಪ್ರೇಮಾನುರಾಗದ ಈ ಮಿಲನ. ಆನಂದ ಆನಂದವೇ ಇದು ಶಿವಸತಿಯ ನಿನ್ನ ಮನದಾಸೆ ಪೂರೈಸಲೆನ್ನು ಪ್ರೇಮ ಮನೋಹರೆ ನಾನಿಲ್ಲಿ ಬಂದೆ. ನಿನ್ನ ಮನದಾಸೆ ಪೂರೈಸಲೆನ್ನು ಪ್ರೇಮ ಮನೋಹರೆ ನಾನಿಲ್ಲಿ ಬಂದೆ. ಹೃದಯೇಶ್ವರಿಯೇ ದೇವಿ, ಹೃದಯೇಶ್ವರಿಯೇ ಬಾ ಪ್ರೇಮ ನೀನಿಯೇ. ಹೃದಯೇಶ್ವರಿಯೇ ಬಾ ಪ್ರೇಮ ನೀನಿಯೇ. ಮನಸ್ಸಿನ ಮಾತನು ನಾಯೇಳಲಾರೆ. ಸ್ವಾಮಿ, ಮನಸ್ಸಿನ ಮಾತನು ನಾಯೇಳಲಾರೆ. ಆನಂದ ಆನಂದವೇ ಇದು ಶಿವಸತಿಯ ಸಂಭ್ರಮವೇ. ಈ ಜೀವನ ನವಚೇತನ ಈ ಜೀವನ ನವಚೇತನ ಪ್ರೇಮಾನುರಾಗದ ಈ ಮಿಲನ. ಪ್ರಾಣೇಶ್ವರ, ಪ್ರೇಮಾನುರಾಗದ ಈ ಮಿಲನ. ಆನಂದ ಆನಂದವೇ ಇದು ಶಿವಸತಿಯ ಸಂಭ್ರಮವೇ. ಮೆಚ್ಚಿದನು ಮನಸಾರೆ ನಿನ್ನ ಭಕ್ತಿಗಾಗಿ ರಾಜೇಶ್ವರಿ. ಮತ್ತೆ ನೋಡು, ಕನಕಾದ್ರಿಯ ಇಂದ್ರ ದಶಾಭಿಮುಖದಿಂದ ಚಂಡಮಾರುತನೆಂಬ ಭಯಂಕರವಾದ ಬಿರುಗಳಿಗೆ ಸಿಲುಕಿ ಮೊರೆದೇಳುವ ಎರಡು ಪಾತಾಳ ಸರ್ಪಗಳೆಂಬ ಮೋಡಗಳ ಮಧ್ಯದಲ್ಲಿ ಕವಿಸುತ್ತಿರುವ ಮಿಂಚುಗಳ ಎಣಿಕೆಯಂತೆ ಭಯಂಕರದಿಂದ ರಂಜಿಸುವ ಗಂಗಾ ಪ್ರವಾಹದಂತೆ ತನ್ನೆರಡು ಸೊಂಡಿಲುಗಳ ಮಧ್ಯದಲ್ಲಿ ತುಂಬಿರುವ ಮುತ್ತುಗಳೆಂಬ ನೀರನೆಗಳನ್ನು ಮೇಲಕ್ಕೆಸೆಯುತ್ತಿರುವ ನೀರಾನೆಗಳನ್ನು ನೋಡು. ಹೌದು ರಾಜೇಶ್ವರ, ಆ ಮಾನಸ ಸರೋವರವು ನನ್ನ ಪಿತನ ಮಂದಿರದ ಕಲ್ಯಾಣ ಮಂಟಪದ ಸೊಬಗನ್ನು ಧಿಕ್ಕರಿಸುತ್ತಿರುವುದು. ಅದಿರಲಿ, ನೀವೇಕೆ ಈ ರೂಪವನ್ನು ಧರಿಸಿರುವಿರಿ? ಶಕ್ತಿ, ನಿನ್ನ ಅಚ್ಚುಮೆಚ್ಚಿನ ಭಕ್ತಿಗಾಗಿ ಧರಿಸಿರುವ ಇದೊಂದು ರೂಪ.
ಪ್ರಾಣೇಶ್ವರ ಸ್ವಾಮಿ, ಸತಿ ಗುರುಲಿಂಗ ಜಂಗಮನು ನೀನೆಂದು ಗುರುಲಿಂಗ ಜಂಗಮನು ನೀನೆಂದು ಹುರುತರದ ಭಸ್ಮ ರುದ್ರಾಕ್ಷಿ ಮಾಲಾಭೂಷಿತಳಾಗಿ ವರಕಾವ್ಯಂ ಶೋಭಿಸುತ್ತೇನ ವರಕಾವ್ಯಂ ಶೋಭಿಸುತ್ತೇನ ವರಕಾವ್ಯಂ ಶೋಭಿಸುತ್ತೇನ ಪರಮ ಪಾದೋಗ ಪ್ರಸಾದದಿ ಭಜಿಸಿದೆನು ನಾ ಭುವನೇಶ್ವರಿ, ಆ ಭಕ್ತಿಯಿಂದ ಭಜಿಸಿದ ನೀನೋರ್ವಳೆ ಶಿವಭಕ್ತಳಾದ. ಭಕ್ತಿಯಿಂದ ಬಂದೈತಿ ಭಾಗ್ಯ ಸುದೇವ. ನಿನ್ನಿಂದ ನೀನಲ್ಲವೇ ಆದಿಪುರುಷನಾಗಿ ಅನಂತ ಜೀವಿಗಳಲ್ಲಿ ಹೊಕ್ಕು ಅನಂತ ರೂಪಾಗಿ ಮೆರೆಯುತ್ತಿರುವೆ ದೇವ. ನಿನ್ನ ನೆಲೆಯನ್ನು ಕಂಡವರಾರು? ನೀ ಕಾಣಲಿಲ್ಲವೇ ಪರಮೇಶ್ವರಿ? ಅಂದಿನ ದಿವಸ ಭಸ್ಮ ರುದ್ರಾಕ್ಷಿಗಳಿಂದ ಅಲಂಕಾರ ಭೂಷಿತಳಾಗಿ ನನ್ನನ್ನು ಭಜಿಸಲು ನಾನಾಂತೆ ನಿನಗೊಂದು ರೂಪವನ್ನು ನಿನ್ನ ಪ್ರೇಮಕ್ಕಾಗಿ. ಹಾಗಾದರೆ ನಿಮ್ಮ ನಿಜ ರೂಪವನ್ನು ತಿಳಿಯುವ ಬಗೆ ಹೇಗೆ ದೇವ? ಭಕ್ತಿಯಿಂದಲ್ಲದೆ ಕಾಣಬಾರದ ನನ್ನ ನಿಜ ರೂಪ. ಭಕ್ತಿಯಿಂದ ಭಜಿಸಿದಾತೆಗೆ ಕೈಲಾಸವಾಸ ರಾಜೇಶ್ವರಿ. ಸ್ವಾಮಿ, ರಾಜೀವ ಗೌರಿ ಬಾಸುರೆ ಸೌರೆ ಸೋಂದರಿ.
ಶಾಂಭವಿ, ಸಪ್ತಾಶ್ವನ ಚಲುವಾದ ಕಿರಣಗಳಂತೆ ಚಲಿಸಿ ಬರುತ್ತಿರುವ ಆ ಪ್ರಕಾಶವು ಓರ್ವ ಭಕ್ತನ ಬರುವಿಕೆಯನ್ನು ತೋರುವುದು. ದೇವ, ಬೆಂಗದಿರನಾಗಿದ್ದರೆ ಬೆನ್ನಟ್ಟಿ ಬರುತ್ತಿತ್ತು ಬಿಸಿಲು, ವೈಂಗದಿರನಾಗಿದ್ದರೆ ಬರುತ್ತಿತ್ತು ಬೆಳದಿಂಗಳು. ಅವರಲ್ಲದಿದ್ದರೆ ಅವನೇ ನನ್ನ ಸಹೋದರ ಶೌರಿ. ಶೌರ್ಯ ಸುದರ್ಶನವೆಂದು ರಜತ ಬಂಡೆಯ ಮೇಲೆ ತನ್ನ ಸಾಸಿರ ಕಿರಣಗಳನ್ನು ಚೆಲ್ಲುತ್ತಾ ಅದೆಷ್ಟು ಮರೀಚಿಕಜದಂತೆ ಹೊಳೆಯುತ್ತಿರುವುದು. ಎಷ್ಟಾದರೂ ಅವನಲ್ಲವೇ ಗೌರಿಯ ಸಹೋದರ. ಸಹೋದರನನ್ನು ಬಣ್ಣಿಸಲು ಎಷ್ಟಾದರೂ ನೀನಲ್ಲವೇ ಶೌರಿ ಸಹೋದರಿ. ಬಾ, ಆ ನಿನ್ನ ಸಹೋದರನ ಬರುವಿಕೆ ನೋಡುತ್ತಾ ಆ ಶಾಂತಿ ಪೀಠದ ಮೇಲೆ ಕುಳಿತುಕೊಳ್ಳೋಣ. ಆಗಬಹುದು. ಮಹಾದೇವನ ಕರುಣಕಾಂತಿಯು ಮಹಾದೇವನ ಮಹಾದೇವನ ಕರುಣಕಾಂತಿಯು ಮಹಾದೇವನ ಗಂಗಾಧರನ ತುಂಗ ವಿಭೂಷಣ ಗಂಗಾಧರನ ತುಂಗ ವಿಭೂಷಣ ಶೃಂಗಾವಳಿಯ ಸೊಬಗಿನ ಸಿರಿಯ ಶೃಂಗಾವಳಿಯ ಸೊಬಗಿನ ಸಿರಿಯ ಮಹಾದೇವನ ಕರ್ಣಕಾಂತಿಯು ಮಹಾದೇವನ ಅಂಗಜಹರನ ಜಂಗಮ ರೂಪನ ಅಂಗಜಹರನ ಜಂಗಮ ರೂಪನ ಮಂಗಳಕರನ ಲಿಂಗರಾಜನ ಮಂಗಳಕರನ ಲಿಂಗರಾಜನ ಮಹಾದೇವನ ಕರ್ಣಕಾಂತಿಯು ಮಹಾದೇವನ ಮಹಾದೇವನ ಮಹಾದೇವನ. ಪರಮೇಶ್ವರನಿಗೆ ನಮಸ್ಕರಿಸುವೆನು. ಚಕ್ರಧಾರಿ, ನಿನಗೆ ಮಂಗಳವಾಗಲಿ. ಅಣ್ಣ, ಬಹು ಸಂಭ್ರಮದಿಂದ ಕೈಲಾಸಕ್ಕೆ ಬರಲು ಕಾರಣವೇನು? ದಯಮಾಡಿ ಪೀಠದಲ್ಲಿ ಕುಳಿತುಕೊಳ್ಳಬೇಕು. ಆಗಬಹುದು ಸಹೋದರಿ. ಈ ಕಗ್ಗಲ್ಲಿನ ಕಠಿಣವಾದ ಕಲ್ಲನ್ನು ಪೀಠವೆಂದು ಕುಳ್ಳಿರಿಸಿದೆಯಾ? ನಾನೇನು ಮಾಡಲಿ ಅಣ್ಣ? ನೀನಾದರೂ ಲಕ್ಷ್ಮೀಪತಿಯಾಗಿ ಸಕಲ ಸಂಪತ್ತನ್ನು ಅನುಭವಿಸುತ್ತಾ ನಿನ್ನ ಮನೆಯಲ್ಲಿ ಸುಖವಾಗಿರುವೆ. ನನ್ನ ಪತಿಯಾದರೂ ನನ್ನನ್ನು ಗುಹೆಯಲ್ಲಿರಿಸಿ ತನ್ನ ಮನ ಬಂದಂತೆ ಭಕ್ತರನ್ನು ಹುಡುಕಿಕೊಂಡು ಹೋಗುವುದರಲ್ಲಿ ನಿರತರಾಗಿರುವರು. ಹೇಳು ಸತಿ, ಹೇಳು. ಇನ್ನೇನು ಬೇಕೋ ಅದನ್ನೆಲ್ಲ ಹೇಳು. ಎಷ್ಟಾದರೂ ಅಣ್ಣ ತಂಗಿಯರ ಬಾಂಧವ್ಯವೇ ಬಾಂಧವ್ಯ. ಒಡ ಹುಟ್ಟಿದವರ ಬಾಂಧವ್ಯವು ರಕ್ತ ಸಂಬಂಧದಿಂದ ತುಂಬಿರುವುದು. ಒಂದು ಸೇರ ರಕ್ತವು ಎರಡು ದೇಹಗಳಲ್ಲಿ ಸಂಚರಿಸುತ್ತಿರುವಾಗ ಅದೇನನ್ನು ಉಣ್ಣಿಸಬೇಕು ಪರಮಾತ್ಮ? ಹಾಗಲ್ಲ ಸತಿ. ತಂದೆಯ ಮನೆಯು ಸಿರಿ ಸಂಪತ್ತುಗಳಿಂದ ಮೆರೆಯುತ್ತಿದ್ದರೆ ಲಗ್ನವಾದ ಸ್ತ್ರೀಯರು ಪತಿಮನೆಯನ್ನು ಅಲ್ಲೆಗೆಳೆಯುವರು. ಅಣ್ಣ ತಮ್ಮಂದಿರನ್ನು ಕಂಡರೆ ಅರ್ಧ ಪ್ರಾಯ, ಅಪ್ಪ ಅಮ್ಮಂದಿರನ್ನು ಕಂಡರೆ ಪೂರ್ತ ಪ್ರಾಯ, ತಂದೆಯ ಮನೆಗೆ ಹೋದರಂತೂ ಪುರುಷ ಪ್ರಾಯ. ಅಲ್ಲದೆ ಪಂಚಪುರುಷಗಳಿಂದ ನಿರ್ಮಿಸಿದರೂ ಸಹ ತನ್ನ ಪತಿಯ ಮಂದಿರಕ್ಕಿಂತ ತಂದೆಯ ಮನೆಯ ಮೇಲೆಂದು ಹೊಗಳುವರು. ಅದೊಂದು ಸ್ತ್ರೀಯರ ನೈಜವಾದ ತಂದೆಯ ಮನೆಯ ಸೌಭಾಗ್ಯವಾಗಿದೆ. ಯಾವ ಸೌಭಾಗ್ಯವಾದರೂ ನಿನ್ನ ಸೌಭಾಗ್ಯವೇ ಭಾಗ್ಯ. ಮಂಗಳಕರನಾದ ಪರಶಿವನನ್ನು ಕೈ ಹಿಡಿದ ನೀನಲ್ಲವೇ ನಿತ್ಯ ಮಂಗಳೇ. ಕೇಳಿದ ಸತಿ ನಿನ್ನ ಸಹೋದರನ ಮಾತನ್ನು? ನನ್ನ ಮಾತು ನನ್ನ ಭಾಗ್ಯ. ನಮ್ಮೀರುವರ ಬಾಂಧವ್ಯವೇನು ಭೂತೇಶ್ವರ? ನಿನ್ನ ಮನೆಯೇ ಮನೆ, ನಿನ್ನ ನೋಟವೇ ನೋಟ. ಈ ಕನಕಾಮಯವಾದ ಪೀಠವನ್ನು ಕಲ್ಲೆಂದು ಹೇಳಿದ ಮಾತು ಅಣ್ಣ ತಂಗಿಯರ ಸಲಹೆಯ ಮಾತಾಗಿರುವುದು ಸರ್ವೇಶ್ವರ. ಅದಿರಲಿ ಕ್ಷೀರಸೇನ, ನಿನ್ನ ಬರುವಿಕೆಯನ್ನು ನೋಡಿದರೆ ಏನೋ ಒಂದು ಮಹತ್ತರವಾದ ಕಾರ್ಯವನ್ನು ತೋರುವುದು. ಆದರೂ ನಿನ್ನನ್ನು ನೋಡಿದಾಯಿತು.
ಇನ್ನು ದಕ್ಷ ಸುತೆಯರ ವಿವಾಹ ಮಂಟಪದಲ್ಲಿ ನೋಡಿದ ಆರಾಧ್ಯ ಬ್ರಹ್ಮದೇವನು ಇಲ್ಲಿಗೆ ಬರಲೇ ಇಲ್ಲವಲ್ಲ? ಅಲ್ಲಿ ನೋಡು ಜಗದೀಶ್ವರ, ಕನಕಾದ್ರಿಯ ತಪಲಿನಲ್ಲಿ ಬಹು ಸಂಭ್ರಮದಿಂದ ಬ್ರಹ್ಮದೇವನು ಇತ್ತಲೇ ಬರುತ್ತಿರುವನು. ವರನಾಗಭೂಷಣ ನಂದಿಯ ವಾಹನ ವರನಾಗಭೂಷಣ ನಂದಿಯ ವಾಹನ ನಟನ ವಿಹಾರ ಗೌರಿ ವರಲೋಲ ನಿರಂಜನನಿ ದೇವ ಧೀರ ಸಂಭೋ ನಿರಂಜನನಿ ದೇವ ಧೀರ ಸಂಭೋ ದೀನ ಪಾಲ ಪಾಲನೇತ್ರ ದೀನ ಪಾಲ ಪಾಲನೇತ್ರ ವರನಾಗಭೂಷಣ ನಂದಿಯ ವಾಹನ ನಟನ ವಿಹಾರ ಗೌರಿ ವರಲೋಲ ಪರಮೇಶ್ವರಿಗೆ ನಮಸ್ಕರಿಸುವುದು. ಬ್ರಹ್ಮದೇವ ನಿನಗೆ ಮಂಗಳವಾಗಲಿ. ಬ್ರಹ್ಮದೇವನ ದರ್ಶನವು ಅಪೂರ್ವವಾಯಿತು ಕೈಲಾಸದಲ್ಲಿ. ಬ್ರಹ್ಮದೇವ, ಸತ್ಯ ಲೋಕದಲ್ಲಿ ಸರ್ವರು ಕ್ಷೇಮವೇ? ದಯಮಾಡಿ ಈ ಪೀಠದಲ್ಲಿ ಕುಳಿತುಕೊಳ್ಳಬೇಕು. ಆಗಬಹುದು ತಾಯಿ. ನಮ್ಮ ಕರ್ತವ್ಯದಲ್ಲಿ ಕ್ಷೇಮವಲ್ಲದೆ ಮತ್ತೇನು ಆದಿಶಕ್ತಿ? ನಿರಂಜನ ಮೂರ್ತಿಯ ಕರುಣವು ಅಲ್ಲಿ ಕುಳಿತಿರುವ ನಾರಾಯಣನ ಬೆಂಬಲವು ನನಗಿರುವಾಗ ಸತ್ಯ ಲೋಕದಲ್ಲಿ ಸರ್ವರು ಕ್ಷೇಮದಿಂದಿರುವರು ತಾಯಿ. ವೇದಪತಿ, ನೀವು ಕೈಲಾಸಕ್ಕೆ ಬರಲು ಕಾರಣವೇನು? ಕಾರಣವಿಲ್ಲದೆ ಯಾರು ಕೈಲಾಸಕ್ಕೆ ಬರುವುದಿಲ್ಲ ಪರಮೇಶ್ವರ. ನಿಮ್ಮ ಆಶೀರ್ವಾದವು ಭವಾನಿಯ ಕರುಣವು ಪಡೆಯಲು ಬರುವುದೇ ನಮ್ಮ ಕರ್ತವ್ಯ. ಹಾಗಾದರೆ ನಮ್ಮಿಂದ ಆಗಬೇಕಾಗಿರುವ ಕಾರ್ಯವಾದರೂ ಏನು? ಯದುಪತಿ, ದೇವಾದಿ ದೇವ ಸುರಭೂಮಿಯ ಒಡೆಯನಿಲ್ಲದ ವಸ್ತುವಿನಿಂದ ಕಂಗಲಾಗಿ ಚತುರ್ತಿರುವುದು. ಪರಮೇಶ್ವರ, ಬ್ರಹ್ಮದೇವನ ಮಾತು ನಿಶ್ಚಯ. ಸುರಭೂಮಿಯಲ್ಲಿ ದೇವತೆಗಳು ಒಂದು ನಿಶ್ಚಲವಾದ ಶಿವಧರ್ಮವನ್ನು ಪ್ರತಿಷ್ಠೆ ಮಾಡಬೇಕೆಂದಿರುವುದು. ಆದ್ದರಿಂದ ನಿಮ್ಮ ಕರುಣಾಮೃತವು ಬೇಕಾಗಿರುವುದು ಪರಮಾತ್ಮ. ಕೇಳಿದೆ ಸತಿ ಭಕ್ತರ ಭಿನ್ನಹವನ್ನು. ಇದೇನು ನನಗೆ ಹೊಸದಲ್ಲ ದೇವ. ಬಹುದಿನಗಳಿಂದ ನರಳುತ್ತಿದ್ದ ರೋಗಿಯು ಸಂಜೀವನಿಯನ್ನು ಹುಡುಕುತ್ತಾ ಹೋಗುತ್ತಿರುವಾಗ ಮುಂಗಾಲಿಗೆ ಸಂಜೀವನಿ ಸಿಕ್ಕಿ ಎಡವದಂತಾಯಿತು. ಹಾಗಲ್ಲ ಸತಿ, ಭಕ್ತರು ಅಮೃತ ದೇಹಿಗಳು. ಅವರಿಗೆ ಭವ ಬಂಧವಿಲ್ಲ, ಇಹದಲ್ಲಿ ಪರದಲ್ಲಿ ಕೈಲಾಸದಲ್ಲಿ. ಆ ಭಕ್ತಿಯನ್ನು ಅರಿತುಕೊಂಡವರೇ ನಿಜ ಭಕ್ತರು. ಅವರು ನಿನಗಿಂತಲೂ ನನಗೆ ಕರಹಿತರಾಗಿದ್ದಾರೆ. ನನಗಿಂತಲೂ ಕರಹಿತರರು ಭಕ್ತರು ಎಂದ ಮೇಲೆ ನನ್ನನ್ನೇಕೆ ವಿವಾಹ ಮಾಡಿಕೊಂಡಿರಿ? ಸತಿ, ಜಲದ ಮೇಲಿನ ತಾವರೆಯಂತೆ ನಿನ್ನನ್ನು ವಿವಾಹವಾದನು. ನೀನರಿತಿಲ್ಲವೇ ಆದಿಶಕ್ತಿ, ಭಕ್ತರಿಂದ ಶರಣ ಸತಿ ಲಿಂಗಪತಿ ಎಂಬ ವೇದಘೋಷವನ್ನು. ಧನ್ಯಳಾದನು ಪರಮಾತ್ಮ. ಕರುಣಾಸಾಗರ ರಕ್ಷಿಸೋ ರಕ್ಷಿಸೋ ಗೌರೀವರ. ಪರಮೇಶ್ವರನೇ ಕರುಣೆಯ ತೋರಿ ಪರಿಹರಿಸಯ ಬೇಗೆಯ. ತಾಳಲಾರೆ ತಾಳಲಾರೆ. ಚಂದ್ರನ ಬಾಳು ಮಣ್ಣಿ
ಮಣ್ಣಿನ ಪಾಲು ಚಂದ್ರಲೋಕದ ತುಂಬೆಲ್ಲ ಕಾರಿರುಳು ಚಂದ್ರನ ಪಾಲು ಮಣ್ಣಿನ ಪಾಲು ಚಂದ್ರಲೋಕದ ತುಂಬೆಲ್ಲ ಕಾರಿರುಳು ನೀನೋವಿಗೆ ಕೊನೆಯೆಂದೋ ಪರಮೇಶ್ವರ ನೀನೋವಿಗೆ ಕೊನೆಯೆಂದೋ ಪರಿಹರಿಸೆಯ ಬೇಗ ಏ ದೀನ ಬಂದು ಬಗೆಹರಿಸೆಯ ಏ ದೀನ ಬಂದು ತಾಳಲಾರೆ ತಾಳಲಾರೆ ನಿನ್ನ ನಂಬಿದೆನು ನಿನ್ನ ಬಗೆಹಿದೆನು ನೀನೆ ಗತಿಯನಿಗೆ ತಂದೆಯೇ ನೀಡನಿಗೆ ಷೋಡಶಾತೆಯ ಸಂವಿಧಾನ ಮೂರ್ತಿಯೇ ಆಜ್ಞೆಯನ್ನು ಮೀರಿಯೇ ನೀವುದು ಏಳಯ್ಯ ಜಗದಾದಿಯೇ ಏಳಯ್ಯ ಜಗದಾದಿಯೇ ಏಳಯ್ಯ ಜಗದಾದಿಯೇ ಪರಮೇಶ್ವರ ಪರಮೇಶ್ವರ ನನ್ನನ್ನು ಕಾಪಾಡಬೇಕು ಕಾಪಾಡಬೇಕು. ಚಂದ್ರಮ ಶಾಂತನಾಗು ಚಂದ್ರಮ. ನನಗೆ ಎಲ್ಲಿಂದ ಬಂತು ಶಾಂತಿ ದೇವ, ನನಗೆ ಎಲ್ಲಿಂದ ಬಂತು ಶಾಂತಿ? ಚಂದ್ರಮ ಶಾಂತಿ ಇಲ್ಲವೇ ನಿನಗೆ ಕೈಲಾಸದಲ್ಲಿ? ಕೈಲಾಸ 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 ಪರಮೇಶ್ವರ ಪರಮೇಶ್ವರ ನಿನ್ನ ಪಾದ ಸ್ಪರ್ಶದಿಂದ ನನಗೆ ಶಾಂತಿ ಆಯಿತು ದೇವ. ಕಮ್ಮಾರನ ಕಬ್ಬಿಣನ ಜ್ವಾಲೆಯಂತೆ ದೆಗಹಿಡಿದ ನನ್ನ ನೇತ್ರಾಗ್ನಿಯು ಪರಮೇಶ್ವರ ನಿನ್ನ ಪಾದ ಸ್ಪರ್ಶದಿಂದ ಶಾಂತವಾಯಿತು ದೇವ, ಶಾಂತವಾಯಿತು. ಚಂದ್ರಮ ನಿನಗಾಯಿತೇಕಿ ಪರಿಭವ ಯಾರಿಂದ ನಡೆಯಿತು? ಪರಮೇಶ್ವರ ಇದು ತಾನಾಗಿಯೇ ಸಂಭವಿಸಿದ ದಕ್ಷ ಸೇವನ ಶಾಪ. ದಯಮಾಡಿ ನನ್ನನ್ನು ಕಾಪಾಡಬೇಕೆಂದು ಬೇಡಿಕೊಳ್ಳುವೆನು ದೇವ, ಬೇಡಿಕೊಳ್ಳುವೆನು. ಭಯ ಪಡಬೇಡ ರಜನಿಪತಿ, ನಿನ್ನನ್ನು ಧರಿಸುವನು ನನ್ನ ಜಟಾ ಜೂಟಾಗ್ರ ಭಾಗದಲ್ಲಿ. ಅಲ್ಲಿ ನಿನಗಾಗುವುದು ಸುಖ ಸಂಪತ್ತುಗಳು. ಈಗೋ ಕರುಣಿಸುವನು ದಕ್ಷ ಶಾಪದ ವಿಮೋಚನೆಯನ್ನು. ಚಂದ್ರಮ ಪರಮಾತ್ಮ ನಿನ್ನ ಗಗನ ಮಾರ್ಗದ ದಿನಚರಿಯ ಸಂಸಾರದಲ್ಲಿ ಪ್ರತಿಯೊಂದು ದಿವಸವೂ ಒಂದೊಂದು ಕಳೆಯಲ್ಲಿ ಶುಕ್ಲ ಪಕ್ಷದಲ್ಲಿ ಷೋಡಶ ಕಲಾಪೂರ್ಣ ಶತಮನಾಗಿ ಮೆರೆದು ವಿಖ್ಯಾತನಾಗು ಶಿವಾಹೋಂ. ಧನ್ಯನಾದನು ಧನ್ಯನಾದನು ಪರಮೇಶ್ವರನ ದಿವ್ಯವಾಣಿಯಿಂದ. ವಿಷ್ಣು ಬ್ರಹ್ಮಾದಿ ದೇವತೆಗಳೇ, ಕಂಡಂತಾಯ್ತೆ ದಕ್ಷ ಬ್ರಹ್ಮನು ಮಾಡಿರುವ ಮಹತ್ತರವಾದ ಕಾರ್ಯವು. ದೇವ, ಪಾವನನಾದನೇ ಚಂದ್ರಮನು ನಿನ್ನ ದರ್ಶನದಿಂದ. ಚಂದ್ರಮ, ಪವಿತ್ರ ದೇವನ ವಿಶಾಲವಾದ ಮಸ್ತಕದ ಮೇಲೆ ಆ ಚಂದ್ರಾತ ಪದವನ್ನು ಗಳಿಸಿಕೊಂಡ ನೀನೇ ಭಾಗ್ಯಶಾಲಿ. ಎರಡನೇದಾಗಿ ಒಂದೇ ಕಾಲದಲ್ಲಿ 3 ಮಂಗಳ ಮೂರ್ತಿಗಳ ದರ್ಶನ ಪಡೆದ ನಾನು ಧನ್ಯನಾದೆನು. ಕಣ್ಣಾರ ಕಂಡೆ ಪ್ರಭೋ ಶಂಕರ ತ್ರಿಶೂಲಾದರ ಕರುಣಾಸಾಗರ. ಕಣ್ಣಾರ ಕಂಡ ಪ್ರಭೋ ಶಂಕರ ತ್ರಿಶೂಲಾದರ ಕರುಣಾಸಾಗರ. ನಂಬಿದೆ ನಿಮ್ಮಯ ಪಾದಗಳ, ಭಜಿಸಿದೆ ನಿನ್ನಯ ನಾಮಗಳ, ಚಂದ್ರಮನ ಶಂಕರ. ಕಣ್ಣಾರ ಕಂಡ ಪ್ರಭೋ ಶಂಕರ ಪ್ರಭೋ ಶಂಕರ. ವಾಸನು ಈ ನಮ್ಮ ಹರಿಯೋ, ವೈಕುಂಠವಾಸನು ಈ ನಮ್ಮ ಹರಿಯೋ, ಬ್ರಹ್ಮ ಸ್ವರೂಪಿಯು ಶಾರದೆಯ ಪತಿಯೋ. ವೈ
ವೈಕುಂಠವಾಸನು ಈ ನಮ್ಮ ಹರೆಯೋ ಶಾರದೆಯ ಬ್ರಹ್ಮಸ್ವರೂಪಿಯು ಶಾರದೆಯ ಪತಿಯು ತ್ರಿಮೂರ್ತಿಯ ದಿವ್ಯ ರೂಪ ನಾ ಕಂಡನ ಹಿ ಪ್ರತಿರೂಪ ತ್ರಿಮೂರ್ತಿಯ ದಿವ್ಯ ರೂಪ ನಾ ಕಂಡನ ಹಿ ಪ್ರತಿರೂಪ ದಕ್ಷಿಣ ಶಾಪದಿ ನಾ ಮುಕ್ತನಾದೆ ದಕ್ಷಿಣ ಶಾಪದಿ ನಾ ಮುಕ್ತನಾದೆ ಕಣ್ಣಾರ ಕಂಡೆ ಪ್ರಭೋ ಶಂಕರ ತ್ರಿಶೂಲಾಧರ ಕರುಣಾಸಾಗರ ನಂಬಿದ ನಿಮ್ಮಯ ಪಾದಗಳ ಭಜಿಸಿದ ನಿಮ್ಮಯ ನಾಮಗಳ ಚಂದ್ರಮನ ಕಾಯ್ದ ಶಂಕರ ಕಣ್ಣ